ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ ಮನಗಳು ಸೇರಿದರೆ ತುಂಬಿದ ಮನೆಯಂತೆ ಮನಗಳು ಸೇರಿದರೆ ತುಂಬಿದ ಮನೆಯಂತೆ ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ ಜೇನಿನ ಗೂಡು ನಾವೆ ಹೌದು ಇದು ಜೇನುಗೂಡೆ ಇವರಿಗೆ ಬೇರೆ ಆಗಿದ್ದರೆ ಸುಖ ಸಂತೋಷ ಇಲ್ಲ ಎನ್ನಿಸಿರಬೇಕು ಅದಕ್ಕೆ ಇವರು ಒಟ್ಟಿಗೆ ಬಾಳ್ತಾ ಇದ್ದಾರೆ ಅಂದಹಾಗೆ ಈ ಮಹಾಕುಟುಂಬ ಇರೋದು ಹಾವೇರಿಯ ರಾಣಿಬೆನ್ನೂರಿನಲ್ಲಿ ಬಸ್ ನಿಲ್ದಾಣದಿಂದ ಆಟೋ ಹತ್ತಿ ಬ್ಯಾಂಡ್ ಬಸವರಾಜು ಮನೆ ಅಂದರೆ ಸಾಕು ಈ ಮನೆ ಹತ್ತಿರ ಕರ್ಕೊಂಡು ಹೋಗಿ ಇಳಿಸ್ತಾರೆ ಇವರ ಈ ಮನೆಯ ಹೆಸರು ಗುರು ಕರಿಬಸವೇಶ್ವರ ಪ್ರಸನ್ನ ಅದು ಈ ಭಾಗದ ಜನರ ಆರಾಧ್ಯ ದೈವ ಅಜ್ಜಯ್ಯನ ಹೆಸರು ಈ ಒಂದೇ ಸೂರಿನಲ್ಲಿ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಓರಗಿತ್ತಿಯರು ಎಲ್ಲ ಒಟ್ಟಿಗೆ ಇದ್ದಾರೆ ಇವರೆಲ್ಲರ ಪಾಲಿಗೆ ಈ ಮನೆಯೇ ಮಂತ್ರಾಲಯ ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ ಈ 200 ಜನರ ತುಂಬು ಸಂಸಾರ ಕಳೆದ 150 ವರ್ಷಗಳಿಂದಲೂ ಒಂದೇ ಸೂರಿನಲ್ಲಿ ವಾಸಿಸ್ತಾ ಇದೆ ಇದು ಫಕೀರವ್ವ ಹಾಗೂ ಭೀಮಪ್ಪ ಚಲವಾದಿಯರ ಚಂದದ ಕುಟುಂಬ ಈಗ ಅವರ ಮಗ ಮಾರುತಿ ಚಲವಾದಿ ಮನೆಯ ಸಂಪೂರ್ಣ ಜವಾಬ್ದಾರಿ ಹೊತ್ತಿದ್ದಾರೆ ಅವರೇ ಈ ಮನೆಯ ಯಜಮಾನ ಮಾರುತಿ ಅವರೇ ಮನೆಯ ಯಜಮಾನರು 10 ಅಣ್ಣತಮ್ಮರು 4 ಜನ ಹೆಣ್ಮಕ್ಕಳು ಒಂದೇ ಕುಟುಂಬದವರಾಗಿ ಹೋಗ್ತಾ ಇದ್ದಾರೆ 150 ವರ್ಷದಿಂದಲೂ ಯಾವ ರೀತಿ ತೊಂದರೆ ಇಲ್ಲದೆ ಆಳ್ಕೊಂಡು ಬಾಳ್ಕೊಂಡು ಬರ್ತದೆ ಇದು ಯಾವ ರೀತಿ ಕುಟುಂಬ ಬರ್ತೈತೆ ಅಂದರೆ ಇದು ಒಂದು ಬ್ಯಾಂಡ್ ಸೆಟ್ನಲ್ಲಿ ಸುಮಾರು ವರ್ಷದಿಂದ ಇದು ಇಡೀ ಇಂಡಿಯಾದಾಗ ಹೆಸರಾಗೈತೆ 200 ಜನ ಒಂದೇ ಮನೆಯಲ್ಲಿದ್ದಾರೆ ಎಂದ ಮಾತ್ರಕ್ಕೆ ಈ ಮನೆಯೇನೂ ಅರಮನೆಯಲ್ಲ ಚಿಕ್ಕದಾಗಿನೇ ಇದೆ ಇದರಲ್ಲಿಯೇ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರೂ ಸಂತೋಷವಾಗಿದ್ದಾರೆ ಈ ಮನೆಯಲ್ಲಿ 4-5 ಹೆಣ್ಣು ಮಕ್ಕಳು ಮುಂಜಾನೆ ಎದ್ದು ಅಡುಗೆ ಮನೆಯಲ್ಲಿ ಕುಳಿತು ಹಾಡು ಹಾಡ್ತಾ ಅಡುಗೆ ಮಾಡ್ತಾರೆ ಇಡೀ 200 ಜನಕ್ಕೆ ಒಂದೇ ಒಲೆ ಉರಿಯುತ್ತೆ ಈ ಮನೆಯಲ್ಲಿ ಇವತ್ತಿಗೂ ಗ್ಯಾಸ್ ಬಳಸೋದಿಲ್ಲ ಸೌದೆ ಒಲೆಯಲ್ಲೇ ಅಡುಗೆ ಮಾಡ್ತಾರೆ ಊಟವೂ ಅಷ್ಟೇ ಒಟ್ಟೊಟ್ಟಿಗೆ ನಡೆಯುತ್ತೆ ಮನೆಯ ಹಾಲ್ ಇವರೆಲ್ಲರ ಪಾಲಿಗೆ ಡೈನಿಂಗ್ ಹಾಲ್ ಕೂಡ ಹೌದು ಅದನ್ನ ನೋಡಿದ್ರೆ ಈ ರಾಜ್ಯದೊಳಗನ ಇಷ್ಟು ಹೊಂದಾಣಿಕೆ ಯಾರು ಇಲ್ಲ ಅಂತ ನಮಗೆ ಅನಿಸ್ತೈತ್ರಿ ಸರ್ ಆದರೆ ಇದು ಇದೇ ಥರನ ಮುಂದುವರ್ಕೊಂಡು ಹೋದರೆ ನಮಗೆ ಒಳ್ಳೆಯದು ಅಂತ ನಮಗೆ ಅನಿಸ್ತೈತಿ ಆದರೆ ಈ ಕುಟುಂಬಕ್ಕೆ ಯಾವ ಸಹಾಯನೂ ಇಲ್ಲ ಅವರೇನು ತಮ್ಮ ನಾದ್ಯದಿಂದ ಮೊದಲಿಂದ ಸಂಪ್ರದಾಯ ಏನು ಬಂದೈತಲ್ರಿ ಸರ್ ಅದರಿಂದ ಇಷ್ಟೊಂದು ಕುಟುಂಬ ಮುಂದುವರ್ಸ್ಕೊಂಡು ಹೋಗ್ತಾರ ಅನ್ನೋದು ಒಂದು ಭಾಳ ಹೆಮ್ಮೆ ರೀ ಸರ್ ದೇವರ ಪೂಜೆ ಮಾಡೋದು ಮನೆಯ ಮಾಳಿಗೆ ಮೇಲೆ ಎಲ್ಲರೂ ಕುಳಿತು ಜಾನಪದ ಗೀತೆಗಳನ್ನು ಹಾಡೋದು ಅಲ್ಲಿಯೇ ಆಟ ಆಡೋದು ಮಕ್ಕಳಿಗೆ ಹಿರಿಯರು ಕಥೆ ಹೇಳೋದು ಎಲ್ಲವೂ ಇಲ್ಲಿ ಸಾಮಾನ್ಯ